ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಕವನ ರಾಣಿ ವ್ಲಾಗ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ ದಟ್ ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ನೀವು ಲಾಸ್ಟ್ ವೀಡಿಯೋದಿಂದನೇ ನೋಡಿರ್ತೀರ, ನಮ್ಮ ಊರಲ್ಲಿ ಹಬ್ಬಗಳು ಸ್ಟಾರ್ಟ್ ಆಗಿದೆ, ಊರ ಹಬ್ಬ ಸ್ಟಾರ್ಟ್ ಆಗಿದೆ. ಇವತ್ತು ಜಾತ್ರೆ ಇತ್ತು, ಜಾತ್ರೆ ವೀಡಿಯೋ ಹಾಕ್ತಾ ಇದ್ದೀನಿ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಇದು ನಮ್ಮೂರ ಗ್ರಾಮ ದೇವತೆ, ಅಂದರೆ ಜಾತ್ರೆ ಆಗಿ ಮಾರನೆ ಬೆಳಗ್ಗೆಗೆ ಎಲ್ಲರ ಮನೆ ಹತ್ರನೂ ದೇವ್ರನ್ನ ಕರ್ಕೊಬಂದು ಪೂಜೆ ಮಾಡಿಸ್ತಾರೆ, ಅದರದ್ದು ವಿಡಿಯೋ ಇದು. ನಮ್ಮೂರಿನ ಗ್ರಾಮ ದೇವತೆ ಜಾತ್ರೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿ ಸಂಜೆ ಅಲ್ಲ ನೈಟ್ ತನಕ ಇರುತ್ತೆ. ನೈಟ್ ಆದಮೇಲೆ ಅಲ್ಲಿ ಯಾರೂ ಇರೋ ಹಾಗಿಲ್ಲ ಅಂತ ಹೇಳ್ತಾರೆ, ಯಾಕಂದರೆ ದೇವರೆಲ್ಲ ಬಂದು ಅಲ್ಲಿ ಮೀಟ್ ಮಾಡ್ತಾರಂತೆ. ಅದೇನು ಅಂತ ಕರೆಕ್ಟಾಗಿ ನನಗೂ ಗೊತ್ತಿಲ್ಲ, ಅದೇ ಈ ಸಲನೇ ನನಗೂ ಗೊತ್ತಾಗಿದೆ ಆ ಥರ ಹೇಳ್ತಾರೆ ಅಂತ. ಆ್ಯಂಡ್ ಅಲ್ಲಿಂದ ದೇವ್ರನ್ನ ತಂದುಬಿಟ್ಟು ನೆಕ್ಸ್ಟು ಆ ನೈಟಿಂದನೇ ಆ ಊರಿಂದ ಸ್ಟಾರ್ಟ್ ಆಗಿ ಒಂದು 5-6 ಹಳ್ಳಿಗಳಿಗೆ ಮನೆ ಮನೆಗೆ ದೇವ್ರಿಗೆ ಕರ್ಕೊಂಡು ಹೋಗ್ತಾರೆ, ಅಂದರೆ ಪೂಜೆ ಮಾಡಿಸ್ಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಥರ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಬರೀ ನಮ್ಮೂರ ಜಾತ್ರೆ ಹೇಗಿತ್ತು ಅನ್ನೋ ಥರನ ತೋರಿಸ್ತೀನಿ ನಿಮಗೆ. ನಾವು ಬೆಳಗ್ಗೆಯಿಂದ ಯಾಕೆ ಹೋಗಿರಲಿಲ್ಲ ಅಂತ ಅಂದರೆ ತೇರು ಎಳಿತಾರೆ ಸಂಜೆ ನೈಟಲ್ಲಿ, ಆ್ಯಂಡ್ ಕೊಂಡ ಹಾಯ್ತಾರಲ್ಲ ಅದಕ್ಕೆ ಅದನ್ನು ನಿಮಗೆಲ್ರಿಗೂ ತೋರಿಸೋಣ ಅಂತ. ನಾನು ಬೆಳಗ್ಗೆಯಿಂದ ಜಾತ್ರೆಗೆ ಹೋಗಿರಲಿಲ್ಲ, ನೈಟಲ್ಲಿ ಹೋಗಿದ್ವಿ ನಾವೆಲ್ಲರೂ. ಬೆಳಗ್ಗೆಯಿಂದ ಜಾತ್ರೆಯಲ್ಲಿ ಕೆಲವರು ಊಟ ಕೊಡ್ತಾರೆ, ಕೆಲವರು ಮಜ್ಜಿಗೆ ಕೊಡ್ತಾರೆ, ಆ್ಯಂಡ್ ಸ್ವೀಟ್ಸು ಪಾನಕ ಆ ಥರ ಎಲ್ಲ ಹಂಚ್ತಾರೆ ಅಲ್ಲಿ. ಬೆಳಗ್ಗೆಯಿಂದನೇ ಬಂದು ಬೆಳಗ್ಗೆ ಒಂದು ಸತಿ ತೇರು ಎಳಿತಾರಲ್ಲ, ಆವಾಗ ಅವ್ರು ತೇರು ಎಳ್ದಾದ್ಮೇಲೆ ಇದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ನಾವು ಪ್ರತಿ ವರ್ಷ ಮಜ್ಜಿಗೆ ಕೊಡ್ತೀವಿ. ನಮ್ಮೂರ ಜಾತ್ರೆ ತೋಪಲ್ಲಿ ನಡೆಯುತ್ತೆ, ಅಂದರೆ ಈ ಊರೊಳಗಡೆಯಿಂದೆಲ್ಲ ಹೋಗಿ ನಾವು ತೋಪಿಗೆ ಹೋಗಬೇಕು ಜಾತ್ರೆಗೆ ಅಂತ. ಅದಕ್ಕೆ ಇಲ್ಲಿ ಇಷ್ಟೊಂದು ಟರ್ನ್ಸ್ ಆ್ಯಂಡ್ ಟ್ವಿಸ್ಟ್ ಬರ್ತಾ ಇದೆ. ತುಂಬ ಜನ ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಬೇಗ ಬೇಗ ಹೊರಟೋಗ್ತಾ ಇದೆ. ಇನ್ನು ತುಂಬ ಜನ ಮತ್ತೆ ಇನ್ನೊಂದ್ಸಲಿ ಲಾಸ್ಟಲ್ಲಿ ತೇರೆಳೆ ತನಕ ಅಲ್ಲೇ ಇತ್ತು ಕೊಂಡ ಹಾದು ಹೋಗ್ತಾರೆ. ನನಗೆ ಪರ್ಸ್ನಲಿ ಕೊಂಡ ಹಾಯೋಕ್ಕೆ ತುಂಬ ಭಯ. ನಮ್ಮ ಡ್ಯಾಡಿ ಮತ್ತು ನನ್ನ ತಮ್ಮ ಕೊಂಡ ಹಾದಿದ್ದಾರೆ. ಫೈನಲಿ ಬಂದ್ವಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ತೇರು, ಅದರ ಹತ್ತಿರ ಹೋದ್ಮೇಲೆ ತೋರಿಸ್ತೀನಿ ಮತ್ತೆ ಇನ್ನೊಂದ್ಸಲ. ಇನ್ನೂ ತುಂಬ ಜನ ಇದ್ದಾರೆ, ನಾವು ಜನ ಎಲ್ಲ ಹೊಟ್ಟೋಗಿರ್ಬೋದೇನೋ ಅಂತ ಅಂದ್ಕೊಂಡು ಬಂದ್ವಿ, ಆದರೂ ತೇರೆಲ್ಲ ತನಕ ತುಂಬ ಜನ ಇರ್ತಾರೆ ಅಂತ ಅಂದಲ್ಲ. ನೋಡಿ ಇಲ್ಲಿ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಇಲ್ಲಿದ್ದಾರಲ್ಲ ಇವರು 1K ಮತ್ತು ಶಾವ್ಗೆ ಒಳ್ಳಿರುತ್ತಲ್ಲ ಅದನ್ನು ಮಾರ್ತಿದ್ರು. ನಾವು ಮುಂಚೆನೇ 1K ತೊಗೊಂಡಿದ್ವಿ, ಇವಾಗ ಮತ್ತೆ ಶಾವ್ಗೆ ಒಳ್ಳು ಮತ್ತು ಇನ್ನೊಂದು 1K ತೊಗೊಳ್ಳೋಣ ಅಂತ ಬಂದ್ವಿ, ನಿಲ್ಲಿಸಿದ್ದೆ. ಆ್ಯಂಡ್ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದಾರೆ ಇಲ್ಲಿ. ಅಲ್ಲಿ ಲೈಟಿಂಗ್ಸ್ ಎಲ್ಲ ಸರಿಯಾಗಿರಲಿಲ್ಲ, ಅದಕ್ಕೆ ಜಾಸ್ತಿ ನಾನು ವೀಡಿಯೋ ತೆಗೆಯೋಕ್ಕೆಲ್ಲ ಹೋಗಿಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಅವರು ಆಲ್ರೆಡಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡಕ್ಕೆ ರೆಡಿ ಆಗಿದ್ದರು. ನಾವೇ ಲಾಸ್ಟಲ್ಲಿ ತೊಗೊಂಡಿದ್ದು, ಅದಕ್ಕೆ ಸ್ವಲ್ಪ ಪಾಪ ಬಾರ್ಗೇನ್ ಎಲ್ಲ ಏನು ಜಾಸ್ತಿ ಮಾಡಿಲ್ಲ, ಅವ್ರು ಎಷ್ಟು ಹೇಳ್ತಾರೆ ಅಷ್ಟಕ್ಕೆ ಕೊಟ್ಬಿಟ್ಟು ತಂದ್ವಿ. ನೆಕ್ಸ್ಟ್ ಇಲ್ಲಿ ನಾವು ತೇರ ಹತ್ರ ಹೋಗ್ಬಿಟ್ಟು ದೇವ್ರ ಹತ್ರ ಆಶೀರ್ವಾದ ತೊಗೊಂಡು ನೆಕ್ಸ್ಟು ಜಾತ್ರೆ ಒಳಗಡೆ ಎಂಟರ್ ಆದ್ವಿ. ಜಾತ್ರೆ ಒಳಗಡೆ ಹೋಗೋಕ್ಕೂ ಮುಂಚೆ ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಜಾತ್ರೆ ನೋಡಿಕೊಂಡು ಲಾಸ್ಟಲ್ಲಿ ಕೊಂಡ ಹಾಕೊಂಡು ಬಂದ್ವಿ ಮನೆಗೆ.
ಸಾರೀಸ್ ಅವ್ರನ್ನ ಹಾಕಿರೋದಿದೆ ಫಸ್ಟ್ ಅಲ್ವಾ? ಇಲ್ಲ, ವರ್ಷ ವರ್ಷ ಹಾಕ್ತಾರೆ. ಈ ಬಡ್ಕೊಂಡ್ ಕಪ್ಲಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾರಲ್ಲ ಲೈನಾಗೆ, ಹಂಗ್ ಮಾಡಕ್ಕೆ ಇಲ್ಲಲ್ಲ ನಮ್ಮೂರಲ್ಲಿ. ಅದಕ್ಕೆ ಮಂದಿದ್ರೆ ಮಾಡಿರೋದು ಸಂಪರ್ಕದಲ್ಲಿ. ವಾ, ಡ್ಯಾನ್ಸ್ ಮಾಡ್ತಾರೆ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್